ಡಿಸಿಎಂ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪುಟ ವಿಸ್ತರಣೆಗೂ ಮುನ್ನ ಸಾಕಷ್ಟು ಚರ್ಚೆ ಆಗಿದ್ದಂತ ವಿಚಾರ ಈ ಡಿಸಿಎಂ ಸ್ಥಾನ ಅಂದ್ರೆ ಉಪಮುಖ್ಯಮಂತ್ರಿ ಸ್ಥಾನ. ಸೊ ಡಿಸಿಎಂ ಸ್ಥಾನ ನೀಡದಕ್ಕೆ ಯಾವುದೇ ಬೇಸರ ಇಲ್ಲ. ಸ್ಥಾನ ನೀಡದ ಬಗ್ಗೆ ಪಕ್ಷ ಸಿಎಂ ತೀರ್ಮಾನ ಮಾಡ್ತಾರೆ. ರಾಜಕೀಯದಲ್ಲಿ ಇದೆಲ್ಲವೂ ಕೂಡ ಸಹಜ ಕಂಡ್ರಿ ಅಂತ ಶ್ರೀರಾಮುಲು ಅವರು ಈಗ ರಿಯಾಕ್ಷನ್ ಅನ್ನ ಕೊಟ್ಟಿರುವಂತದ್ದು. ದೆಹಲಿಯಲ್ಲಿ ಯಾವುದೇ ಕಾರಣಕ್ಕೂ ಪಕ್ಷಕ್ಕೆ ಮುಜುಗರ ಮಾಡಲ್ಲ, ಅವಕಾಶಗಳ ಬಗ್ಗೆ ಡಿಬೇಟ್ ಮಾಡಲ್ಲ ಅಂತ ಹೇಳಿದ್ದಾರೆ. ದೆಹಲಿಯಲ್ಲಿ ಆರೋಗ್ಯ ಸಚಿವ ಶ್ರೀರಾಮುಲು ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು ತಮ್ಮ ಮಗಳ ಮದುವೆ ಇರುವಂತ ಹಿನ್ನೆಲೆಯಲ್ಲಿ ಪತ್ರಿಕೆಯನ್ನು ಹಂಚ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ನೋಡ್ರಿ, ರಾಜಕಾರಣದಲ್ಲಿ ಸಹಜ, ಯಾಕಂದ್ರೆ ಕೆಲವೊಂದು ಸಾರಿ ನಮ್ದು ನ್ಯಾಷನಲ್ ಪಾರ್ಟಿ ಆಗಿರೋ ಕಾರಣ ಕೆಲವೊಂದು ಸಾರಿ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ಅದು ಒಂದು ಪಾರ್ಟಿ ತೀರ್ಮಾನ ತಗೋಬೇಕಾಗುತ್ತೆ, ನಮ್ಮ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪರ ತೀರ್ಮಾನ ತಗೋಬೇಕಾಗುತ್ತೆ. ಹಂಗಾಗಿ ಯಾವುದೇ ರೀತಿಯಲ್ಲೂ ಕೂಡ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಯಡಿಯೂರಪ್ಪರಿಗಾಗಿರ್ಬೋದು, ರಾಷ್ಟ್ರೀಯ ನಾಯಕರಾದಂಥ ಅಮಿತ್ ಶಾ ಅವರಾಗಿರ್ಬೋದು, ರಾಷ್ಟ್ರೀಯ ಅಧ್ಯಕ್ಷ ಅಂತ ನಡ್ಡಾ ಅವ್ರಿಗಾಗಿರ್ಬೋದು, ನಮ್ಮ ಪಾರ್ಟಿ ಯಾವುದೇ ಮುಜುಗರ ಮಾಡೋಕ್ಕೆ ಹೋಗಲ್ಲ. ಯಾಕಂದ್ರೆ ಒಟ್ಟಾರೆಯಾಗಿ ನನ್ನ ಕನ್ಕ್ಲೂಷನ್ ಇಷ್ಟೇ, ಪಕ್ಷಕ್ಕೆ ಮುಜುಗರ ಆಗಬಾರ್ದು, ಮುಖ್ಯಮಂತ್ರಿಗಳಿಗೆ ಮುಜುಗರ ಆಗಬಾರ್ದು. ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ರಾಮ್ಲೋರಿನ ಅಂದೇಳಿ ತಪ್ಪು ತಿಳ್ಕೊಳ್ಳೋಂಥ ಭಾವನೆ ಬರಬಾರ್ದನ್ನಂತ ಕಾಣಿದ ನಾನು ಯಾವುದೇ ವಿಚಾರಗಳು ನನ್ನ ವೈಯಕ್ತಿಕವಾಗಿ ನಾನೇನು ಮಾತಾಡೋಕ್ಕೆ ಹೋಗಲ್ಲ. ಮತ್ತಷ್ಟು ಸುದ್ದಿಯನ್ನು ನಿಮ್ಮ ಮುಂದೆ ಇರ್ತೀನಿ.